ಕೆರೆಗಡೆ ಸ್ನೇಹಿತರೆ ಕಳೆದ ಸಂಚಿಕೆಯಲ್ಲಿ ಐನಾಂಶದ ಬಗ್ಗೆ ಮಾತಾಡ್ತಾ ನಾನು ಯಾವ ಐನಾಂಶ ಸರಿ ಅಂತ ಹೇಳ್ತಾ ಒಂದು ಮಾತನ್ನ ಎತ್ತಿದೆ ಪ್ರಶ್ನೆ ಎತ್ತಿದೆ ನಿಮಗೂ ಕೂಡ ಅದು ಸತ್ಯ ಅಂತ ಅನ್ಸಿರಬಹುದು ಐನಾಂಶ ತಪ್ಪಿದ್ರೆ ಜಾತಕ ಕೂಡ ತಪ್ಪಾಗುತ್ತಲ್ವೇ ಹಾಗಿದ್ರೆ ಆ ತಪ್ಪು ಜಾತಕಕ್ಕೆ ಸರಿಯಾದ ಫಲ ಹೇಗೆ ಹೇಳಲಿಕ್ಕೆ ಸಾಧ್ಯ ಅಂತ ಏನಂತಂದ್ರೆ ಮಹರ್ಷಿ ಪರಾಶರರ ಕಾಲದಲ್ಲಿ ಅನೇಕ ಸಾವಿರ ವರ್ಷಗಳ ಹಿಂದೆ ಷಷ್ಠಿಂಶದವರೆಗೆ ಫಲ ಹೇಗೆ ಹೇಳುವುದು ಅಂತ ಹೇಳ್ಕೊಟ್ಟಿದ್ದಾರೆ ಅವಗಳ ವ್ಯಾಲ್ಯೂ ಅನ್ನು ಹೇಳಿದ್ದಾರೆ ಷೋಡಶವರ್ಗೀಯ ಬಲ ಇತ್ಯಾದಿಗಳಲ್ಲಿ ಆಮೇಲೆ ಏನಾಯಿತು ಮೋಸ್ಟ್ಲಿ ಆ ತಪಶಕ್ತಿ ಕಡಿಮೆ ಆಗ್ತಾ ಬಂತು ಜನರಲ್ಲಿ ಮತ್ತೆ ಮ್ಯಾಥಮೆಟಿಕ್ಸ್ ಸ್ವಲ್ಪ ಕಷ್ಟ ಆಗಲಿ ಸ್ಟಾರ್ಟ್ ಆಯಿತು ಅಂತ ಅನಿಸುತ್ತೆ ಈಗ ಕಂಪ್ಯೂಟರ್ ಬಂದಿರೋದ್ರಿಂದ ನಮಗೇನು ಅಂತ ಸಮಸ್ಯೆ ಆಗಲ್ಲ ಷಷ್ಠಿಂಶದವರೆಗೆ ನಾವು ಆರಾಮಿಸಿ ಹೋಗ್ಬೋದು ನೀವು ನನ್ನನ್ನು ನಂಬಿಬಿಡಿ ನೀವು ಒಂದು 40 ವರ್ಷದ ಹಿಂದಿನ ಪಂಚಾಂಗಗಳನ್ನು ನೋಡಿ ಸಾಮಾನ್ಯವಾಗಿ ಚಂದನ ಡಿಗ್ರಿ ಮಿನಿಟ್ಸ್ ಕೊಡು ಸ್ವಲ್ಪ ಮಿನಿಟ್ಸ್ ಕೊಡು ತಪ್ಪಿರುತ್ತೆ ಕೆಲವೊಂದು ಪಂಚಾಂಗಗಳಲ್ಲಿ ಸೀಕ್ವೆನ್ಸ್ಗಳಂತೂ ಪೂರ್ತಿ ತಪ್ಪಿರುತ್ತೆ ಈ ಸರಿಯಾದ ಫಲ ಯಾಕೆ ಬರುತ್ತೆ ಅಂತಂದರೆ ಈ ನಮ್ಮ ಜ್ಯೋತಿಷವನ್ನು ಬಯ್ಯೋರು ಹೇಳ್ದಂಗೆ ನಿಂತೋಗಿರೋ ಗಡಿಯಾರನೂ ದಿನಕ್ಕೆ ಎರಡು ಸಲ ಸರಿಯಾದ ಸಮಯವನ್ನು ತೋರಿಸುತ್ತೆ ಅಂತ ಅಲ್ಲ ಅಷ್ಟೆಲ್ಲ ಕೆಳಗಿಲ್ಲ ಜ್ಯೋತಿಷ್ಯ ಸುಮಾರು ಎಲ್ಲ ಸೇರಿಸಿ 80%ವರೆಗೂ ಆ್ಯಕ್ಯುರೇಟಾಗಿ ಫಲ ಹೇಳಿದವರಿದ್ದಾರೆ ಫ್ಯೂಚರ್ವರೆಗೂ ಪಾಸ್ಟ್ ಅಂತೂ 90%ವರೆಗೆ ಹೇಳುವಂತಹ ಮಂತ್ರಸಿದ್ಧಿ ಇದ್ದವರು ಇದ್ದಾರೆ ಮತ್ತು ಫ್ಯೂಚರನ್ನು ಕೂಡ 80ನ್ನು ದಾಟಿಸಿದವರು ಕೂಡ ಇದ್ದಾರೆ ಡಾಕ್ಟರ್ ಬಿ ವಿ ರಾಮನ್ ಅವರೇ ಅವರ ಇದರಲ್ಲಿ ಆತ್ಮಚರಿತ್ರೆಯಲ್ಲಿ ಹೇಳ್ಕೊಂಡಿದ್ದಾರೆ ನಾನು ಹೇಳಿದ್ದೆಲ್ಲ ಸರಿ ಆಗ್ತಿತ್ತು ಇಲ್ಲ 70%ವರೆಗೆ ಸರಿ ಆಗ್ತಿತ್ತು ಈ ರಾಶಿಕುಂಡಿಗೆ ಸಂಬಂಧಿಸಿದಂಥ ಕೆಲವೊಂದು ಪ್ರಿಡಿಕ್ಷನ್ಸನ್ನು ನಾವು ಹೇಳುವಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ಜನರಲ್ ರೂಲ್ಸ್ಗಳು ಬರ್ತವೆ ಅದು ಸರಿ ಅಂತ ಅನಿಸುತ್ತೆ ನೋಡಿ ಇದು ಸಚಿನ್ ತೆಂಡೂಲ್ಕರ್ ಅವರ ತಪ್ಪು ಜಾತಕ ಇದು ಯಾಕೆ ತಪ್ಪು ಜಾತಕ ಇದೆ ಯಾಕೆ ಬಂತು ಅಂತಂದರೆ ನಾನು ಕರ್ವೆ ಮಹಾರಾಜ್ ಅವ್ರ ಬಗ್ಗೆ ಹೇಳಿದ್ದೆ ಮಂತ್ರಸಿದ್ಧಿಂದ ಯಾರ ಬಗ್ಗೆ ಬೇಕಿದ್ರು ಅವರ ಬರ್ತ್ ಡೇಟು ಜಾತಕ ನವಾಂಶದವರೆಗೂ ಡಿಗ್ರಿ ಸಮೇತ ಕೊಡ್ತಾರೆ ಅಂತ ಅವರ ಮಗಳು ಸಂಜೀವಿನಿ ಕರ್ವೆ ಅಂತಿದ್ದಾರೆ ಅವರು ಕೂಡ ಅದೇ ಸಿದ್ಧಿಯಿಂದ ಅದನ್ನೇ ಮಾಡ್ತಾರೆ ನಮ್ಮ ಕೆ ಎನ್ ರಾಜ್ ಅವರಿಗೆ ತೆಂಡೂಲ್ಕರ್ ಅವರ ಜಾತಕ ಸಿಕ್ಕಲಿಲ್ಲ ಸೊ ಸಂಜೀವಿನಿ ಕರ್ವೆ ಅವರಿಗೆ ಕೇಳಿದಾಗ ಈ ಜಾತಕ ಬಂದುಬಿಡ್ತು ಈ ಜಾತಕವನ್ನು ಕೇಂದ್ರಾವಜಿಯವರು ಸಹ ನಾನೂ ಸಹ ಮತ್ತು ಭಾರತೀಯ ವಿದ್ಯಾಭವನ ದಿಲ್ಲಿಯ ದೊಡ್ಡ ದೊಡ್ಡ ಪ್ರೊಫೆಸರ್ಸ್ಗಳು ಕೂಡ ಸುಮಾರು 10 ವರ್ಷಗಳಿಗಿಂತಲೂ ಹೆಚ್ಚಿನ ಕಾಲ ಉಪಯೋಗಿಸಿದ್ದೇವೆ ತಪ್ಪು ಜಾತಕ ಬಟ್ ಈ ಜಾತಕಕ್ಕೆ ಕೂಡ ಈ ತಪ್ಪು ಜಾತಕಕ್ಕೆ ಕೂಡ ಕೇಂದ್ರಾವಜಿಯವರು ಈ ಸೀರೀಸಲ್ಲಿ ತೆಂಡೂಲ್ಕರ್ ಸ್ಟಾರ್ಟಿಂಗ್ನಲ್ಲಿ ಚೆನ್ನಾಗಿ ಆಡಲ್ಲ ಬಟ್ ಅವರು ಮ್ಯಾನ್ ಆಫ್ ದ ಸೀರೀಸ್ ಆಗ್ತಾರೆ ಅಂತ ಪ್ರೆಡಿಕ್ಟ್ ಮಾಡಿದರು ಕೆಲವೊಂದು ನೋಡಿ ಜ್ಯೋತಿಷಿಗಳಿಗೆ ಅವರದ್ದೇ ಆದ ಕೆಲವೊಂದು ಶಕ್ತಿಗಳಿರ್ತವೆ ದೇವರು ಡಾಕ್ಟರ್ ರಾಮನ್ನವರನ್ನು ಜ್ಯೋತಿಷ್ಯವನ್ನು ಇಡೀ ಭೂಮಿಗೆ ಹಬ್ಬಿಸಲಿ ಅಂತಲೇ ಸೃಷ್ಟಿ ಮಾಡಿದ್ದು ಜ್ಯೋತಿಷ್ಯಕ್ಕಾಗಿಯೇ ತೆಂಡೂಲ್ಕರ್ರವರನ್ನು ಕ್ರಿಕೆಟ್ಗಾಗಿಯೇ ಸೃಷ್ಟಿ ಮಾಡಿದ್ದು ಹೀಗೆ ಭೀಮಸೇನ್ ಜೋಶಿ ಇರ್ಬೋದು ಬಾಲ್ಮಂಡಿ ಅವರಾಗಿದ್ದಿರ್ಬೋದು ಅವರೆಲ್ಲ ಸಂಗೀತಕ್ಕಾಗಿಯೇ ಹುಟ್ಟಿದವರು ಮತ್ತು ಈ ಜ್ಯೋತಿಷ್ಯಗಳಲ್ಲಿ ನೀವು ನೋಡಿರ್ಬೋದು ಅನೇಕ ಜನ ಸಡನ್ನಾಗಿ ತುಂಬ ಮೇಲೆ ಬರ್ತಾರೆ ಆಮೇಲೆ ಅದರಲ್ಲಿ ಕೆಲವೊಬ್ಬರು ಜೈಲಿಗೂ ಹೋಗ್ತಾರೆ ಅವ್ರ ಟೈಮ್ ಅದು ಇನ್ನೊಂದು ಅಂತಂದರೆ ಜ್ಯೋತಿಷ್ಯದಲ್ಲಿ ಕೆಲವೊಂದು ಸತ್ಯ ಅಂತ ಅನಿಸುತ್ತೆ ಅದು ತುಂಬ ಎಳಕೊಂಡಾಗ ಅಂದರೆ ತುಂಬ ಜನರಲೈಸ್ಡ್ ಮಾಡಿದಾಗ ಅದು ನಿಮಗೆ ಸತ್ಯ ಅಂತ ಅನಿಸುತ್ತೆ ಇದು ಒಂದು ಅದ್ರ ಬಗ್ಗೆ ನಾನು ತೋರಿಸ್ತೀನಿ ಇನ್ನೊಂದು ಅಂತಂದರೆ ಕಾಮನ್ ಸೆನ್ಸ್ ಜ್ಯೋತಿಷಿಗಳು ಅದು ಇರಲೇಬೇಕು ಇರುತ್ತೆ ಕೂಡ ಇದ್ದರೆ ಆ ಕಾಮನ್ ಸೆನ್ಸ್ ಇದ್ದರೆ ಬಾಣ ಮೇಲ್ಮಟ್ಟಕ್ಕೆ ಜ್ಯೋತಿಷಿಗಳು ಹೋಗ್ಲಿಕ್ಕೆ ಸಾಧ್ಯ ಇದು ಹೇಗೆ ಕಾಮನ್ ಸೆನ್ಸ್ ಅಂತಂದರೆ ಜ್ಯೋತಿಷಿಗಳು ಅವಶ್ಯವಾಗಿರುವಂಥದ್ದು ಇರಲೇಬೇಕು ಮೂರು ಸಲ ಒಂದು ಪಾರ್ಟಿಯಿಂದ ಒಬ್ಬರು ಗೆದ್ದು ಬಂದಿದ್ದಾರೆ ಅವ್ರ ಪಾರ್ಟಿ ಅಧಿಕಾರಕ್ಕೆ ಬರ್ತಾ ಇದೆ ಏನೋ ರಾಶಿಕುಂಡಲ್ಲೇ ಒಂದು ರಾಜಯೋಗ ಕಾಣುತ್ತೆ ಅಂತ ಇಟ್ಕೊಳ್ಳಿ ಸಾಧಾರಣ 70% ಅವ್ರು ಮತ್ತೆ ಮಿನಿಸ್ಟರ್ ಆಗ್ಬೋದು ಈ ಸಲ ಅಂತ ಹೇಳಲಿಕ್ಕೆ ಬರುತ್ತೆ ಇದು ಕಾಮನ್ ಬಟ್ ತುಂಬ ಡೀಪಾಗಿ ಹೋದಾಗ ಏನಾಗುತ್ತೆ ಅಂತ ತೋರಿಸ್ತೀನಿ ಅದನ್ನು ಕೂಡ ನೋಡೇ ಬಿಡೋಣ ನೋಡಿ ಸ್ನೇಹಿತರೆ ಈಗ ನಾವು ಎಜುಕೇಷನನ್ನು ಅಳಿಬೇಕು ಅಂತಂದರೆ ರಾಶಿಕುಂಡಲ್ಲಿ 5ನೇ ಮನೆ 9ನೇ ಮನೆ ನೋಡ್ತೇವೆ ಬುಧನನ್ನು ನೋಡ್ತೇವೆ ಕೆಲವೊಂದು ಸಲ ಬುಧನಿಂದ 5ನೇ ಮನೆಯನ್ನು ಕೂಡ ನೋಡ್ತೇವೆ ಓಕೆ ಇನ್ ಜನರಲ್ 5ನೇ ಮನೆಗೆ ಅಥವಾ 9ನೇ ಮನೆಗೆ ಸಾಮಾನ್ಯವಾಗಿ ನೀರಸ ಗ್ರಹಗಳು ಕುಜ ಶನಿ ಕೇತು ಇವುಗಳು ಬಂದಾಗ ಕೇತು ಎಂಜಿನಿಯರಿಂಗ್ ಫೀಲ್ಡಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸಿಗೆ ಕಾರಕನಾಗ್ತಾನೆ ಕುಜ ಶನಿ ನೀರಸ ಗ್ರಹಗಳಾದ್ದರಿಂದ
ಐದು ಅಥವಾ ಒಂಬತ್ತಕ್ಕೆ ಇನ್ಫ್ಲುಯೆನ್ಸನ್ನು ಮಾಡಿದಾಗ ಸಾಮಾನ್ಯವಾಗಿ ಆ ಥರದ ಫೀಲ್ಡ್ಗಳಲ್ಲಿ ಎಜುಕೇಷನನ್ನು ಮಾಡ್ತಾರೆ ಅಂತ ಜನರಲ್ ಆಗಿ ನಾವು ಹೇಳ್ತೇವೆ. ರಾಶಿಕುಂಡಿಗೆ ಬಂದಾಗ ನೋಡಿ, ಇದು ಒಬ್ಬ ಡಾಕ್ಟರ್ ಅವ್ರ ಜಾತಕ. ಓಕೆ, ಇಲ್ಲಿ ಈಗ ಐದನೇ ಮನೆಗೆ ಕುಜ ತನ್ನ ಎಂಟನೇ ದೃಷ್ಟಿಯನ್ನು ಹಾಕಿದ್ದಾನೆ. ಹೌದಾ? ಅದು ನೀರಸ ಗ್ರಹ. ಎಷ್ಟು ಇದು ಲೂಸ್ ಅಂತಂದರೆ, ಈ ಲೂಸ್ ನಾವು ಜಾಸ್ತಿ ಮಾಡಿದಷ್ಟು ಅದು ಬಂತು ಇದು ಬಂತು ಅದು ಬಂತು ಇದು ಬಂತು ಅಂತ ಮಾಡ್ತಾ ಹೋದಾಗ ಅದು ಸತ್ಯ ಅಂತ ಅನಿಸುತ್ತೆ. ಇದು ಡಾಕ್ಟರ್ ಅವ್ರ ಜಾತಕ. ಅವ್ರು ಡಾಕ್ಟರ್ ಯಾಕೆ ಅಂತ ಹೇಳಿದ್ರೆ, ನಾನು ಅದ್ರ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಈಗ ಬುಧನಿಂದ ಇನ್ನ ಮನೆ ಅಧಿಪತಿನೂ ಶನಿ, ಎರಡೂ ಇಂಜಿನಿಯರಿಂಗ್ ಕಾರಕ ಗ್ರಹಗಳು ತೋರಿಸ್ತಾ ಇವೆ. ಹೌದಾ? ನೋಡಿ, ಈಗ ಕುಜ ಐದನೇ ಮನೆಯನ್ನು ಮೂರು ದೃಷ್ಟಿಯಿಂದ ನೋಡ್ಬೋದು. ಐದನೇ ಮನೆಯಲ್ಲಿ ಇರಬಹುದು, ಐದನೇ ಮನೆ ಅಧಿಪತಿಯನ್ನು ಮೂರು ದೃಷ್ಟಿಯಿಂದ ನೋಡ್ಬೋದು, ಐದನೇ ಮನೆ ಅಧಿಪತಿಯ ಸಂಗಡ ಇರ್ಬೋದು, ಅದೇ ರೀತಿ ಒಂಬತ್ತನೇ ಮನೆ. ಎಷ್ಟಾಯಿತು ಪ್ರಾಬಬಿಲಿಟೀಸು? ಹೋ, ನೀವು ಈಗ ಈ ಡಾಕ್ಟ್ರೇ ತಾನೊಬ್ಬ ಇಂಜಿನಿಯರ್ ಅಂತ ಜಾತಕ ಕೊಟ್ಬಿಟ್ರೆ ತಪ್ಪಾ ಹೋಗ್ತೀರಿ. ಇಲ್ಲ, ಇದು ಡಾಕ್ಟರ್ ಜಾತಕ ಅಂತ ಹೇಳಿಕ್ಕೆ ಗಟ್ಟಿಸ್ಬೇಕಾಗತ್ತೆ. ಬಿಡಿ, ಇದು 2 ಗಂಟೆ ಜಾತಕ, ನಾನು ಹೇಳ್ತೀನಿ. ಈ ಇವ್ರ ಥರ ಒಂದು 2000 ಜನ ಹುಟ್ಟಿರ್ತಾರೆ ಈ ಡೇಟ್ ಆಫ್ ಬರ್ತಿಗೆ ಇಡೀ ಇಂಡಿಯಾದಲ್ಲಿ, ಅವರೆಲ್ಲರೂ ಡಾಕ್ಟರ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಇದನ್ನು ಇಳಿಸ್ಕೊಂಡು ಬಂದು ಚತುರ್ವಿಂಶ ಅಂಶಕ್ಕೆ ಬಂದಾಗ ಇಲ್ಲಿ ಇವರು ಯಾಕೆ ಡಾಕ್ಟ್ರು ಅಂತ ಹೇಳೋದು ಸ್ವಲ್ಪ ಜಾಸ್ತಿ ಸಿಗುತ್ತೆ ನಮಗೆ. ಅಫ್ಕೋರ್ಸ್ ಇಲ್ಲೂ ಕೂಡ ಐದನೇ ಮನೆ ಅಧಿಪತಿ ಮಂಗಳ. ಓಕೆ, ಇಲ್ಲೂ ಕೂಡ ಐದನೇ ಮನೆಯಲ್ಲಿ ಕೇತು ಇದ್ದಾನೆ, ಬರ್ತಾ ಇದೆ ಇಲ್ಲಿ. ಆಯಿತಾ? ಆದರೂ ಕೂಡ ನಮಗಿದು ಗೊತ್ತಾಗುತ್ತೆ ಡಾಕ್ಟರ್ ಯಾಕೆ ಅಂತ ಹೇಳಿದ್ರೆ, ನಾನು ಮಾಡಿರೋ ವೀಡಿಯೋ ನೀವು ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಕೊನೆಗೆ ಇಲ್ಲಿ ನಾವು ಏನು ಹೇಳ್ತೀವಿ, ಸುಪ್ರೀಂ ಕೋರ್ಟ್ ಷಷ್ಠಿ ಅಂಶ ಇಲ್ಲಿ ನೋಡಿ, ಇಲ್ಲೇ ಐದನೇ ಮನೆ ಅಧಿಪತಿ ಶುಕ್ರ ಐದನೇ ಮನೆಯನ್ನು ನೋಡ್ತಾ ಇದ್ದಾನೆ, ಇದು ಸ್ಟ್ರಾಂಗ್ ಆಗುತ್ತೆ. ಓಕೆ, ಆದ್ರೂ ಕೂಡ ಇಲ್ಲಿ ಐದನೇ ಮನೆಗೆ ಕುಜ ನೋಡ್ತಾ ಇದ್ದಾನೆ. ಅರ್ಥ ಆಯ್ತಾ? ಸೊ ನೀವು ಚಾನ್ಸಸ್ಸನ್ನು ಜಾಸ್ತಿ ಮಾಡಿದಾಗ ಅದು ನಿಮಗೆ ನಿಜ ಅಂತ ಅನಿಸುತ್ತೆ. ಎರಡನೇ ಮನೆ ಬಂತು, ನಾಲ್ಕನೇ ಮನೆ ಬಂತು, ಆರನೇ ಮನೆ ಬಂತು, ಎಂಟನೇ ಮನೆ ಬಂತು, ಹನ್ನೊಂದನೇ ಮನೆ ಬಂತು, ಏನಿದು ಅರ್ಥನೇ ಇಲ್ಲ. ಹೀಗಿದ್ರೆ ಹೀಗಿದ್ರೆ ಹೀಗೆ ಅದನ್ನು ಹೇಳುವುದೇ ದೊಡ್ಡ ಕಷ್ಟದ ಕೆಲಸ. ಜ್ಯೋತಿಷ್ಯಲ್ಲಿ ಸುಲಭ ಅಲ್ಲ. ಗೊತ್ತಾಯ್ತಾ? ಇದಕ್ಕೆ ಅದ್ಭುತವಾದಂಥ ಇಂಟ್ಯೂಷನ್ನು, ಎಕ್ಸ್ಪೀರಿಯನ್ಸು, ಐ ಕ್ಯೂ ಲೆವೆಲ್ಲು, ಕಾಮನ್ ಸೆನ್ಸು, ದೇವರ ಅನುಗ್ರಹ ಎಲ್ಲಕ್ಕಿಂತ ಮುಖ್ಯವಾಗಿ ಅದು ಬೇಕೇ ಬೇಕು. ದೇವರ ಅನುಗ್ರಹ ಇಲ್ಲದೆ ಜ್ಯೋತಿಷ್ಯ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ವಾ? ಸೊ ತಪ್ಪು ಜಾತಕಕ್ಕೂ ಜ್ಯೋತಿಷ್ಯ ಹಣೆಬಾರ ಸರಿಯಿದ್ದಾಗ ಕೆಲವೊಂದು ಸಲ ಸರಿಯಾದ ಪ್ರಿಡಿಕ್ಷನ್ ಬರುತ್ತೆ. ಬಟ್ ಇನ್ ಜನರಲ್ ತಪ್ಪುವ ಸಾಧ್ಯತೆಗಳು ಸ್ವಲ್ಪ ಡೀಪಾಗಿ ನೋಡಿದಾಗ ತಂಡುಕರ್ ಅವ್ರ ಜಾತಕ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ನನಗೆ ಎಲ್ಲೋ ಅನಿಸ್ತಾ ಇತ್ತು, ಎಲ್ಲೋ ಇದು ಮಿಸ್ ಹೊಡಿತಾ ಇದೆ, ಇದು ಸರಿ ಬರ್ತಾ ಇಲ್ಲ. ಆಮೇಲೆ ಟ್ಯಾಲೆಂಟ್ಸ್ ಆ್ಯಂಡ್ ಎಜುಕೇಷನ್ ಅಂತ ನನ್ನ ಫ್ರೆಂಡ್ ನವನ್ ಸಿಂಗ್ ಅವರೇ ಪುಸ್ತಕ ಬರೆದಿದ್ದಾರೆ. ಹೆಚ್ಚೆಲ್ಲ ರಾಶಿಕುಂಡಿ ಸಂಬಂಧಿಸಿದಂತೆ ಕಾಂಬಿನೇಷನ್ ಹಾಕಿಬಿಟ್ಟಿದ್ದಾರೆ. ನಾನು ಕೆ ಎನ್ ಅವ್ಜಿ ಹತ್ರ ಅಬ್ಜೆಕ್ಟ್ ಮಾಡಿದೆ, ಅಟ್ಲೀಸ್ಟ್ ಚತುರ್ವಿಂಶಾಂಶದವರೆಗಾರು ಬರ್ಬೋದಲ್ಲ ಅಂತ. 5 ನಿಮಿಷ ಎಲ್ಲರಿಗೂ ಅದನ್ನು ರೆಕ್ಟಿಫೈ ಮಾಡೋಕೆ ಬರಲ್ಲ ಅಂತಂದರು. ಅಲ್ಲಿ ಸ್ವಲ್ಪ ಅಲ್ಲಿವರೆಗೂ ಹಾಕಿದ್ದಾರೆ. ಆಮೇಲೆ ನವಾಜ್ ಸಿಂಗ್ ಅವರಿಗೆ ಪಾಪ ನನ್ನ ಫ್ರೆಂಡ್ ಅವರು, ಅವರಿಗೆ ಬೇಜಾರಾಯಿತು. ಇಲ್ಲ, ನಾನು ಷಷ್ಠಿಂಶವರಿಗೆ ಹೋಗಬೇಕಿತ್ತು, ಬಟ್ ತುಂಬ ಮೈಕ್ರೋ ಲೆವೆಲ್ ಆಗುತ್ತೆ, ಷಷ್ಠಿಂಶ ರಿಪೇರಿ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿದ್ರಿಂದ ಅವರು ಪಾಪ ಪೂರ್ತಿ ಕವರ್ ಮಾಡಲಿಕ್ಕೆ ಆಗಲಿಲ್ಲ. ನೀವು ಆ ಪುಸ್ತಕ ಓದಿ ನೋಡಿ, ಫ್ಯಾಂಟಾಸ್ಟಿಕ್ ಪುಸ್ತಕ. ಒಂದು ನಾನು ಅದಕ್ಕೆ ಹೇಳ್ತೀನಿ, ಫಸ್ಟ್ ಒಂದು 10 ಜನ ಇಂಜಿನಿಯರ್ಗಳ ಜಾತಕ ಇಟ್ಕೊಂಡು ನೋಡಿ ಎಷ್ಟು ಕಾಮನ್ ಫ್ಯಾಕ್ಟರ್ಸ್ ಬರ್ತವೆ ಅಂತ. ಒಂದು 60% ಬಂದಾಗ ಅನಿಸುತ್ತೆ ನಿಮಗೆ, 20 ಜನರದ್ದು ಇಡೀ ಅದು 60-40 ಹಿಡಿದುಬಿಡುತ್ತೆ. 30 ಜನರಿಗೆ ಇಡೀ ನಿಮ್ಗೆ ಅನಿಸುತ್ತೆ ಜ್ಯೋತಿಷ್ಯ ಸುಳ್ಳು ಅಂತ. ಟೆಕ್ನಿಕಲಿ ಜ್ಯೋತಿಷ್ಯ ಸುಳ್ಳು ಅಂತ ಅನ್ಸೋಕ್ಕೆ ಶುರುವಾಗಿಬಿಡುತ್ತೆ. ಬಟ್ ನಿಮಗೆ ದೈವಾನುಗ್ರಹ ಇದ್ದಾಗ ನೀವು ಅದನ್ನು ಹಿಡಿತೀರಿ. ಅದು ಹೇಗೆ ಅಂತ ಮತ್ತೆ ನಾನು ಮುಂದಿನ ವಿಡಿಯೋಗಳಲ್ಲಿ ಚರ್ಚೆ ಮಾಡ್ತೇನೆ. ಅಲ್ಲಿವರೆಗೆ ನಮಸ್ಕಾರ.